ನಮಸ್ಕಾರ. ಸುದ್ದಿ ಮೃದಂಗ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಬಾರಿಸು ಕನ್ನಡ ಡಿಮ್ಡಿಮವ, ಓ ಕರ್ನಾಟಕ ಹೃದಯ ಶಿವ. ಎಲ್ಲೆಡೆ ಕನ್ನಡ ಪಸರಿಸಬೇಕು, ಎಲ್ಲರೂ ಕನ್ನಡ ಮಾತನಾಡುವಂತಾಗಬೇಕು ಅನ್ನುವಂಥದ್ದು ನಮ್ಮೆಲ್ಲರ ಆಶಯ. ಬೆಂಗಳೂರಿನಲ್ಲಿ ಕನ್ನಡ ಉಳಿದ್ರೆ ಇಡೀ ರಾಜ್ಯದಲ್ಲಿಯೇ ಕನ್ನಡ ಉಳಿಯುತ್ತೆ ಅನ್ನುವಂಥದ್ದು ಒಂದು ಮಾತು. ಆ ಹಿನ್ನೆಲೆ ಒಳಗೆ ಬೆಂಗಳೂರು ನಗರ ಜಿಲ್ಲೆಗೆ ಸೇರಿದಂಥ ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಎರಡನೆಯ ಕನ್ನಡ ಸಾಹಿತ್ಯ ಸಮ್ಮೇಳನ ಅತ್ಯಂತ ಅರ್ಥಪೂರ್ಣವಾಗಿ ಅದ್ಧೂರಿಯಾಗಿ ನಡೆಯಿತು. ಬೆಳಗ್ಗೆ ವಿವಿಧ ಸಾಂಸ್ಕೃತಿಕ ಕಲಾ ತಂಡಗಳ ಜೊತೆಗೆ ಶಾಲೆಯ ವಿದ್ಯಾರ್ಥಿಗಳು ಮೆರವಣಿಗೆಯಲ್ಲಿ ಪಾಲ್ಗೊಂಡು ಸಮ್ಮೇಳನಾಧ್ಯಕ್ಷರಾಗಿರ್ತಕ್ಕಂಥ ಖ್ಯಾತ ಮನೋವೈದ್ಯರು, ಖ್ಯಾತ ಬರಹಗಾರರು, ಅದರಲ್ಲೂ ವೈದ್ಯಕೀಯ ಬರಹಗಾರರಾಗಿರ್ತಕ್ಕಂಥ ವೈದ್ಯ ಸಾಹಿತಿ ಡಾಕ್ಟರ್ ಸಿ ಆರ್ ಚಂದ್ರಶೇಖರ್ ಅವರ ಅಧ್ಯಕ್ಷತೆಯೊಳಗೆ ಸಮಾರಂಭ ನಡೆದಂಥದ್ದು ಮೆರವಣಿಗೆ ಸಾಗಿ ಬಂತು. ನಂತರದೊಳಗೆ ಕನ್ನಡ ನಾಡಿನುಡಿ ಕುರಿತಂತೆ ಸಾಕಷ್ಟು ಸಲಹೆಗಳು, ಚರ್ಚೆಗಳು ಆರಂಭವಾಯಿತು. ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರದ ಶಾಸಕ ಮಾಜಿ ಸಚಿವ ಕೃಷ್ಣ ಬೈರೇಗೌಡ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಉದ್ಘಾಟನೆಯನ್ನು ಮಾಡಿದರು. ಉದ್ಘಾಟನೆಯನ್ನು ಮಾಡಿ ಅವರು ಒಂದು ಮಾತನ್ನು ಹೇಳಿದರು, ಕನ್ನಡ ಕೇವಲ ಭಾಷೆಯಲ್ಲ, ಅದು ನಮ್ಮ ಅಳಿವು ಉಳಿವಿನ ಪ್ರಶ್ನೆ. ಅಳಿವು ಉಳಿವಿನ ಜೊತೆಗೆ ಸಾಂಸ್ಕೃತಿಕವಾಗಿ ಸಾಹಿತ್ಯಿಕವಾಗಿ ತನ್ನದೇ ಆಗಿರತಕ್ಕಂಥ ವಿಶೇಷ ಕೊಡುಗೆಯನ್ನು ಕೊಟ್ಟಿರತಕ್ಕಂಥದ್ದು 2000 ಇತಿಹಾಸ ಇರುವಂತಹ ಕನ್ನಡದ ಭಾಷೆಯನ್ನು ನಾವು ಉಳಿಸಬೇಕು, ಬೆಳೆಸಬೇಕು ಅನ್ನುವಂಥ ಮಾತುಗಳನ್ನು ಆಡಿದರು. ನಮ್ಮ ಇತಿಹಾಸವನ್ನು ನಮಗೆ ತಿಳಿದುಕೊಳ್ಬೇಕಾದ್ರೆ, ನಾವೇ ತಿಳಿದುಕೊಳ್ಬೇಕಾದ್ರೆ ಆದರೂ ಸಹ ನಮ್ಮ ಭಾಷೆಯ ಮುಖಾಂತರ, ಭಾಷೆಯಲ್ಲಿ ಇತಿಹಾಸ ಅಡಗಿದೆ. ಭಾಷೆಯಲ್ಲಿ ನಮ್ಮ ನಾವು ಬೆಳೆದು ಬಂದ ಹಾದಿ ಕೂಡ ನಮ್ಮ ಭಾಷೆಯಲ್ಲಿ ಅಡಗಿದೆ. ನಮ್ಮ ಆಚಾರ ವಿಚಾರ ಪದ್ಧತಿಗಳಿಂದ ಹಿಡಿದು ನಮ್ಮ ಇಡೀ ನಮ್ಮ ತನವೇ ನಮ್ಮ ಭಾಷೆಯಲ್ಲಿ ಅಡಗಿದೆ. ಭಾಷೆ ನಾವು ಯಾರು ಅಂದ್ರೆ ನಮ್ಮ ತನದ ಸಂಕೇತ ಭಾಷೆ. ಭಾಷೆಯನ್ನ ಏನಾದರೂ ನಾವು ಕಳೆದುಕೊಂಡ್ರೆ ನಮ್ಮ ತನವನ್ನೇ ನಾವು ಕಳೆದುಕೊಂಡ ಹಾಗೆ. ನಾವು ಯಾರು ಅನ್ನೋದು ಬಹುತೇಕವಾಗಿ ನಮ್ಮ ಭಾಷೆಯಲ್ಲಿ ಕಂಡುಕೊಳ್ತೇವೆ ನಾವು. ಅಂತಹದ್ದು ಭಾಷೆ ಕೇವಲ ಸಂಪರ್ಕ ಸಾಧನ ಅಷ್ಟೇ ಅಲ್ಲ, ಸಂವಹನ ಸಾಧನ ಅಷ್ಟೇ ಅಲ್ಲ, ನಮ್ಮ ಅಸ್ತಿತ್ವವೇ ನಮ್ಮ ಭಾಷೆ ಅಂತ ಹೇಳ್ಬೋದು. ನಮ್ಮ ಸಂಸ್ಕೃತಿಯೇ ನಮ್ಮ ಭಾಷೆ, ನಮ್ಮ ಇತಿಹಾಸವೇ ನಮ್ಮ ಭಾಷೆ. ಹೀಗಾಗಿ ಕನ್ನಡ ನಾಡು ನಮ್ಮ ಒಂದು ರೀತಿಯಲ್ಲಿ ಭಾಷೆಯ ಮೇಲೆ ನಿಂತಿದೆ ಅಂತ ಹೇಳಿದ್ರೆ ಬಹುಶಃ ಉತ್ಪ್ರೇಕ್ಷೆ ಮಾತು ಆಗ್ಲಿಕ್ಕಿಲ್ಲ. ಹಾಗಾಗಿ ಇಂತಹ ಭಾಷೆಯನ್ನ ಉಳಿಸಿ ಬೆಳೆಸುವಂತಹದ್ದು, ಮತ್ತೆ ಕಾಲದಿಂದ ಕಾಲಕ್ಕೆ ಅದನ್ನ ಇನ್ನಷ್ಟು ಸಮೃದ್ಧಿ ಮಾಡತಕ್ಕಂತಹದ್ದು ನಮ್ಮ ಪ್ರತಿಯೊಬ್ಬರ ಕರ್ತವ್ಯ. ನೀವು ಕನ್ನಡ ಸಾಹಿತ್ಯವನ್ನ ನೋಡಿದ್ರೆ ಅನೇಕರು ಆ ಸಾಹಿತ್ಯಕ್ಕೆ ತಮ್ಮದೇ ಆದಂತಹ ಕೊಡುಗೆಯನ್ನ ಕೊಟ್ಟಿದ್ದಾರೆ. ಒಬ್ಬೊಬ್ಬರದು ಸಾಹಿತ್ಯ ಓದ್ತಾ ಇದ್ರೆ ಮನಸ್ಸಿಗೆ ಒಂದು ರೀತಿಯ ಮದ ಸಿಗುತ್ತೆ. ಅವರ ಭಾಷೆ, ಅವರ ಪದ ಬಳಕೆ, ಮತ್ತು ಭಾಷೆಯಲ್ಲಿ ಅವರು ಹುಟ್ಟು ಹಾಕಿದಂತ ನವೀನತೆಯನ್ನ ನಾವು ನೋಡಿದ್ರೆ ಅದೇ ಒಂದು ರೀತಿಯಲ್ಲಿ ಮನಸ್ಸಿಗೆ ಮದುವನ್ನ ತಂದು ಕೊಡ್ತದೆ. ಅಷ್ಟು ಸಂಪತ್ತು ನಮ್ಮ ಕನ್ನಡ ಭಾಷೆಯಲ್ಲಿ ಇದೆ, ಕನ್ನಡ ಸಾಹಿತ್ಯದಲ್ಲಿ ಇದೆ. ನಮ್ಮ ಇತಿಹಾಸನೂ ಅಷ್ಟೇ, 2500 ವರ್ಷಗಳ ಇತಿಹಾಸ ನೋಡಿದ್ರೆ ಒಂದು ರೀತಿ ಒಂದು ಮಾದರಿಯಾದಂತ ಇತಿಹಾಸವನ್ನು ಸಹ ನಾವು ಕನ್ನಡ ನಾಡಿನಲ್ಲಿ ಹೊಂದಿದ್ದೇವೆ. ಹಾಗಾಗಿ ಅವೆಲ್ಲವನ್ನೂ ಸಹ ಉಳಿಸ್ಕೊಳ್ಬೇಕು ಅಂದ್ರೆ ಅವೆಲ್ಲವುಗಳ ಸಂಕೇತ ನಮ್ಮ ಕನ್ನಡ ಭಾಷೆ. ಅದನ್ನ ಉಳಿಸಿ ಬೆಳೆಸುವಂತಹದ್ದು ನಮ್ಮೆಲ್ಲರ ಕರ್ತವ್ಯ ಅಂತ ನಾನು ಮತ್ತೆ ಪುನರುಚ್ಚಾರ ಮಾಡ್ತಾ. ಸಮ್ಮೇಳನದ ಅಧ್ಯಕ್ಷರಾಗಿದ್ದಂತಹ ಡಾಕ್ಟರ್ ಸಿ ಆರ್ ಚಂದ್ರಶೇಖರ್ ಖ್ಯಾತ ಮನೋವೈದ್ಯರು, ಮನೋವೈದ್ಯರಷ್ಟೇ ಅಲ್ಲ ವೈದ್ಯಕೀಯ ಸಾಹಿತ್ಯದಲ್ಲಿ ತಮ್ಮದೇ ಆಗಿರತಕ್ಕಂತಹ ವಿಶೇಷ ಛಾಪನ್ನು ಕೊಟ್ಟಂಥವರು. ಅವರು ಸಮ್ಮೇಳನ ಅಧ್ಯಕ್ಷರಾಗಿ 10 ಹಲವು ವಿಷಯಗಳನ್ನು ಜನರ ಗಮನವನ್ನು ಸೆಳೆದರು. ಕನ್ನಡ ಕುರಿತಂತೆ ಮಾತನಾಡಿದಷ್ಟೇ ಅಲ್ಲದೆ ವೈದ್ಯಕೀಯ ಸಾಹಿತ್ಯದ ಬಗ್ಗೆ ಕಡೆಯೂ ಕೂಡ ಗಮನವನ್ನು ಸೆಳೆದರು. ಕತೆ, ಕಾದಂಬರಿಗಳು, ಕವನಗಳು, ಇದು ಕನ್ನಡ ಸಾಹಿತ್ಯ ಲೋಕಕ್ಕೊಂದು ಕೊಡುಗೆಯನ್ನು ಕೊಟ್ಟರೆ
ವೈದ್ಯಕೀಯ ಸಾಹಿತ್ಯ ಹಾಗೂ ವೈಚಾರಿಕ ಸಾಹಿತ್ಯ ತನ್ನದೇ ಆಗಿರತಕ್ಕಂತಹ ಕೊಡುಗೆಯನ್ನು ಕೊಟ್ಟಿದೆ. ಆ ಮೂಲಕವಾಗಿ ಕನ್ನಡದ ಸೇವೆ ಅತ್ಯಂತ ಅಗತ್ಯವಾಗಿದೆ ಅನ್ನುವಂಥ ಮಾತುಗಳನ್ನು ಸಿ ಆರ್ ಚಂದ್ರಶೇಖರ್ ಆಡಿದರು. ಅಷ್ಟೇ ಅಲ್ಲದೇ ಪ್ರತಿಯೊಂದು ಮನೆಯಲ್ಲೂ ಕೂಡ ವೈದ್ಯಕೀಯ ಸಾಹಿತ್ಯ ಅಥವಾ ವೈದ್ಯಕೀಯಕ್ಕೆ ಸಂಬಂಧಪಟ್ಟಂಥ ಒಂದು ಪುಸ್ತಕ ಇದ್ದರೆ ಒಬ್ಬ ವೈದ್ಯರು ಮನೆಯಲ್ಲಿದ್ದ ಹಾಗೆ ಅನ್ನುವಂಥ ಮಾತುಗಳನ್ನು ಚಂದ್ರಶೇಖರ್ ಹೇಳಿದರು. ಅದರ ಜೊತೆಗೆ ಈ ಭೂತ ಪ್ರೇತ ಮಾಟ ಮಂತ್ರ ಅನ್ನುವಂಥ ಅವೈಜ್ಞಾನಿಕವಾಗಿರ್ತಕ್ಕಂಥ ಕೆಲವೊಂದು ಅಂಶಗಳನ್ನು ತೆಗೆದುಹಾಕೋದಕ್ಕೆ ಈ ವೈದ್ಯಕೀಯ ಸಾಹಿತ್ಯ ಸಾಕಷ್ಟು ಕೊಡುಗೆಯನ್ನು ಕೊಟ್ಟಿದೆ ಅನ್ನುವಂಥ ಮಾತುಗಳನ್ನು ಆಡಿ ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರ ಕನ್ನಡ ಭವನವನ್ನು ನಿರ್ಮಾಣ ಮಾಡುವುದರ ಮೂಲಕವಾಗಿ ಒಂದು ಉತ್ತಮವಾದ ಕೆಲಸವನ್ನು ಮಾಡಿದೆ ಅನ್ನುವಂಥ ಹರ್ಷವನ್ನು ವ್ಯಕ್ತಪಡಿಸಿದರು. ಕಾಯಿಲೆ ಬಂದರೆ ಏನು ಮಾಡ್ತಾರೆ ಜನ? ಬಂದು ನೇರವಾಗಿ ವೈದ್ಯರ ಬರೋದಿಲ್ಲ, ಯಾರ ಹತ್ರ ಹೋಗ್ತಾರೆ? ಜ್ಯೋತಿಷಿಗೆ ಹೋಗ್ತಾರೆ, ಮಂತ್ರವಾದಿ ಹತ್ರ ಹೋಗ್ತಾರೆ, ಬಾಬಾಗಳ ಹತ್ರ ಹೋಗ್ತಾರೆ, ಅಥವಾ ವೈದ್ಯರ ಹತ್ರ ಬಂದರೂ ಕೂಡ ಅಲ್ಲೂ ಹೋಗ್ತಾರೆ, ಹರಕೆ ಕಟ್ಕೊಳ್ತಾರೆ. ಇವತ್ತು ಸಾವಿರ ಸಾವಿರ ಗಟ್ಟಲೆ ಹಣವನ್ನು ಬೇರೆ ನಂಬಿಕೆಗಳಿಂದ ಹಾಗೆ ಮುಖ್ಯವಾದ ಮಾನಸಿಕ ಕಾಯಿಲೆಗಳು, ಇವತ್ತಿಗೂ ಕೂಡ ಮಾನಸಿಕ ಕಾಯಿಲೆ ಬಂತು ಅಂದ್ರೆ ಜನ ಒಪ್ಪೋದಿಲ್ಲ, ನಮ್ಮ ಹತ್ರ ಬರೋದಿಲ್ಲ. ನಮ್ಮ ಹತ್ರ ಬಂದು ಕೂಡ ಆಮೇಲೆ ನಾವು ಸೂಚನೆ ಮಾಡಿರ್ತಕ್ಕಂಥ ಚಿಕಿತ್ಸೆಯನ್ನು ಮುಂದುವರಿಸೋದಿಲ್ಲ. ಇವತ್ತು ದಿನ ಟಿವಿನಲ್ಲಿ ಎಲ್ಲ ಚಾನಲ್ಗಳಲ್ಲೂ ಬೆಳಿಗ್ಗೆ 7-9 ಗಂಟೆ ತನಕನೂ ಜ್ಯೋತಿಷ್ಕರು ಬರ್ತಾರೆ, ನಿಮ್ಮ ಗ್ರಹಗತಿ ಚೆನ್ನಾಗಿಲ್ಲ, ನಿಮ್ಮ ಶನಿಕಾಟ ಇದೆ, ಗುರುಬಲ ಇಲ್ಲ, ನಿಮ್ಮ ಮಗಳು ಮದುವೆ ಆಗಿಲ್ವಾ, ಅಥವಾ ನಿಮಗೆ ಹಾರ್ಟ್ ಅಟ್ಯಾಕ್ ಆಗಿದೆಯಾ, ನಾವು ಎಲ್ಲ ಸರಿಪಡಿಸ್ಬಿಡ್ತೇವೆ. ಹಾಗಾಗಿ ಜನಗಳಲ್ಲಿ ಕಾಯಿಲೆ ಬಂದರೆ ವೈದ್ಯತೆ ಹೋಗಬೇಕು ಅಂತ ಸಾಮಾನ್ಯ ಜ್ಞಾನ ಕೂಡ ಅನೇಕ ಜನರಲ್ಲಿಲ್ಲ. ಕೆಲವರು ವೈದ್ಯತೆ ಹೋಗ್ತಾರೆ, ವೈದ್ಯ ಹೇಳೋದನ್ನು ಒಂದು ನಮ್ಮ ಬ್ಯಾಟರಾಯನಪುರ ವಿಧಾನ ಕ್ಷೇತ್ರದ 2ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಇವತ್ತು ಅದ್ಧೂರಿಯಾಗಿ ಪ್ರಾರಂಭವಾಗಿದೆ. ಸಂಜೆ ರಾತ್ರಿ ತನಕನೂ ವಿವಿಧ ಕಾರ್ಯಕ್ರಮಗಳು ನಡೀತಾ ಇದೆ. ಮುಖ್ಯವಾಗಿ ಈ ಯಾವುದೇ ಸಮ್ಮೇಳನದ ಮುಖ್ಯ ಉದ್ದೇಶ ಜನಗಳಲ್ಲಿ ನಾಡು ನುಡಿಯ ಬಗ್ಗೆ, ಹಾಗೆ ನಮ್ಮತನದ ಬಗ್ಗೆ, ಹಾಗೆ ನಮ್ಮ ಸಂಸ್ಕೃತಿ ಪರಂಪರೆಯ ಬಗ್ಗೆ ಆಗಾಗ ಪ್ರೀತಿ ಮತ್ತು ಗೌರವ ಬೆಳೆಯುವ ಹಾಗೆ ನೋಡ್ಕೊಳ್ತಕ್ಕಂಥದ್ದು. ಆ ದೃಷ್ಟಿಯಿಂದ ಈ ಒಂದು ಸಮ್ಮೇಳನ ಭಾಳ ಚೆನ್ನಾಗಿ ನಡೀತಾ ಇದೆ. ಕತೆ ಕಾದಂಬರಿ ಹಾಗೆ ಸಾಂಪ್ರದಾಯಿಕ ಸಾಹಿತ್ಯದ ಜೊತೆಗೆ ಇವತ್ತು ಕನ್ನಡದಲ್ಲಿ ಭಾರತದ ಬೇರೆ ಯಾವುದೇ ಭಾಷೆಯಲ್ಲಿ ಆಗದೇ ಇರತಕ್ಕಂಥ ಕೆಲಸ ನಡೆದಿದೆ. ಮುಖ್ಯವಾಗಿ ವೈಚಾರಿಕ ಸಾಹಿತ್ಯ, ವೈದ್ಯ ಸಾಹಿತ್ಯ ಮತ್ತು ವಿಜ್ಞಾನ ಸಾಹಿತ್ಯ. ಯಾಕೆಂದರೆ ಜನಸಾಮಾನ್ಯರಿಗೆ ಬೇಕಾದಂಥದ್ದು ಆರೋಗ್ಯದ ಬಗ್ಗೆ ತಿಳುವಳಿಕೆ, ಅನಾರೋಗ್ಯದ ಬಗ್ಗೆ ತಿಳುವಳಿಕೆ, ಹಾಗೆ ಜನಗಳಲ್ಲಿ ಇರ್ತಕ್ಕಂಥ ಅನೇಕ ಮೂಢನಂಬಿಕೆಗಳು, ಹಾಗೆ ಕಂದಾಚಾರಗಳು ಅಥವಾ ಸುಳ್ಳಿನ ವಿಚಾರಗಳನ್ನು ತೆಗೆದುಹಾಕಿ ಅವರಲ್ಲಿ ವೈಜ್ಞಾನಿಕ ಚಿಂತನೆಯನ್ನು ಪ್ರಾರಂಭ ಮಾಡ್ತಕ್ಕಂಥ, ಸತ್ಯವನ್ನು ಅರ್ಥ ಮಾಡಿಕೊಡ್ತಕ್ಕಂಥ ಶಕ್ತಿಯನ್ನು ಈ ವೈದ್ಯಕೀಯ ಸಾಹಿತ್ಯ ಹಾಗೆ ವೈಚಾರಿಕ ಸಾಹಿತ್ಯ ಕೊಡುತ್ತೆ. ಆ ದೃಷ್ಟಿಯಿಂದ ಸಮ್ಮೇಳನದ ಅಧ್ಯಕ್ಷನಾಗಿ ನನ್ನ ಮನವಿ ಅಂತಂದರೆ ಪ್ರತಿ ಮನೆಯಲ್ಲೂ ಈ ವೈಚಾರಿಕ ಸಾಹಿತ್ಯ ಪುಸ್ತಕಗಳಿರಬೇಕು, ವೈಜ್ಞಾನಿಕ ಸಾಹಿತ್ಯದ ಪುಸ್ತಕ ಇರಬೇಕು, ಹಾಗೆ ವೈದ್ಯಕೀಯ ಸಾಹಿತ್ಯ. ಒಂದು ವೈದ್ಯಕೀಯ ಪುಸ್ತಕ ಇತ್ತು ಅಂತಂದರೆ ಮನೇಲಿ ಒಬ್ಬ ವೈದ್ಯರು ಇದ್ದ ಹಾಗೆ ಯಾವುದೇ ಕಾಯಿಲೆ ಬಂದಾಗ ಕಾಯಿಲೆ ಯಾಕೆ ಬರ್ತದೆ, ಹೇಗೆ ಬರ್ತದೆ, ಬೇಗ ವಾಸಿಯಾಗಿದ್ರೆ ಏನು ಮಾಡಬೇಕು, ಹಾಗೆ 16 ತಪ್ಪು ನಂಬಿಕೆಗಳನ್ನು ತೆಗಿಲಿಕ್ಕೆ ಪುಸ್ತಕಗಳು ಸಹಾಯ ಮಾಡುತ್ತೆ. ಆದರೆ ಇವತ್ತು ಜನ ವೈದ್ಯರ ಹತ್ರ ಬರ್ತಾರೆ, ಆದರೆ ಬೇರೆ ನಂಬಿಕೆಗಳನ್ನು ಇಟ್ಕೊಳ್ತಾರೆ, ಭೂತ ಪ್ರೇತ ಮಾಟ ಮಂತ್ರ ಅಥವಾ ಇನ್ಯಾವುದೋ ಜ್ಯೋತಿಷಿ, ಈ ರೀತಿಯ ಅವೈಜ್ಞಾನಿಕ ನಂಬಿಕೆಗಳನ್ನು ತೆಗೆದುಹಾಕಿ ಜನಗಳಲ್ಲಿ ಆರೋಗ್ಯದ ಬಗ್ಗೆ ಸರಿಯಾದ ಮಾಹಿತಿ, ಹಾಗೆ ಆರೋಗ್ಯವಾದರೆ ನಮ್ಮ ಕೈಯಲ್ಲಿ ಇರ್ತಕ್ಕಂಥದ್ದು, ಯಾವುದೇ ಟಾನಿಕ್ ಇಲ್ಲ, ಯಾವುದೇ ಶಕ್ತಿವರ್ಧಕ ಇಲ್ಲ, ನಾವು ವೈದ್ಯರು ಔಷಧಿ ಕೊಡ್ತೇವೆ ಕಾಯಿಲೆ ಬಂದಾಗ. ಜನಸಾಮಾನ್ಯರು ತಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳೋಕ್ಕೋಸ್ಕರ ಏಕೆಂದರೆ 80% ಕಾಯಿಲೆಗಳು ಇವತ್ತು ನಿವಾರಣೀಯ ಬರಬೇಕಾದಿಲ್ಲ, ಡಯಾಬಿಟಿಸ್ ಬರಬೇಕಾದಿಲ್ಲ, ಬಿ ಪಿ ಬರಬೇಕಾದಿಲ್ಲ, ಹೃದಯ ರೋಗ ಬರಬೇಕಾದಿಲ್ಲ. ಸ್ವಲ್ಪ ನಾವು ಎಚ್ಚರಿಕೆ ವಹಿಸಿದರೆ ಆಹಾರ, ಆಚಾರ, ವಿಚಾರ ಮತ್ತು ವಿಹಾರ, ಈ 4 ಕ್ಷೇತ್ರದಲ್ಲಿ ನಾವು ಏನು ಮಾಡಿದ್ರೆ ಒಳ್ಳೆಯದಾಗುತ್ತೆ, ಏನು ಮಾಡಿದ್ರೆ ಕೆಟ್ಟದಾಗುತ್ತೆ ಅಂತ ಅರ್ಥ ಮಾಡ್ಕೊಂಡು ಅಂತಂದರೆ ಇಡೀ ಸಮುದಾಯ, ಇಡೀ ಸಮಾಜ ಆರೋಗ್ಯವಾಗಿ ಬದುಕೋದಕ್ಕೆ ಹಾಗೆ ಸಾಧನೆ ಮಾಡಲಿಕ್ಕೆ ಅವಕಾಶ ಆಗುತ್ತೆ. ಈ ಸಂದರ್ಭದಲ್ಲಿ
ಆ ಬ್ಯಾಟರಾಯನಪುರ ವಿಧಾನ ಕ್ಷೇತ್ರದ ಸಾಹಿತ್ಯ ಪರಿಷತ್ ಏನಿದೆ ಒಂದು ಭವನ ಕಟ್ಟಿದ್ದಾರೆ, ಸ್ವಂತ ಕಟ್ಟಡ, ಇನ್ನೆಲ್ಲೂ ಇಲ್ಲ. ಹಾಗಾಗಿ ಅವರ ಸಾಧನೆಯನ್ನು ನಾವೆಲ್ಲ ಮನಪೂರ್ವಕವಾಗಿ ಹೊಗಳಬೇಕು. ಹಾಗೆ ಅವರು ಈ ಭಾಗದ ಕನ್ನಡ ಬರೆದಿರ್ತಕ್ಕಂಥ ಜನಗಳಿಗೆ ಕನ್ನಡವನ್ನು ಕಲಿಸ್ತಕ್ಕಂಥ ಕೆಲಸವನ್ನು ಮಾಡೋದಕ್ಕೆ ರೆಡಿಯಾಗಿದ್ದಾರೆ. ಹಾಗೆ ಗ್ರಂಥಾಲಯ, ಭಾಳ ಸುಸಜ್ಜಿತವಾದ ಗ್ರಂಥಾಲಯವನ್ನು ಕಟ್ಟಿದ್ದಾರೆ. ಹಾಗೆ ಸಭಾಂಗಣ ಕಟ್ಟಿದ್ದಾರೆ. ಆ ದೃಷ್ಟಿಯಿಂದ ಈ ಸಾಹಿತ್ಯ ಪರಿಷತ್ತು ಪದಾಧಿಕಾರಿಗಳಿಗೆ ನಾನು ಹೃತ್ಪೂರ್ವಕವಾಗಿ ಅಭಿನಂದನೆಗಳನ್ನ ಹೇಳ್ತೇನೆ. ನಮಸ್ಕಾರ. ಕನ್ನಡ ಸಾಹಿತ್ಯ ಪರಿಷತ್ತಿನ ಬೆಂಗಳೂರು ನಗರ ಜಿಲ್ಲಾ ಅಧ್ಯಕ್ಷ ಆಗಿರ್ತಕ್ಕಂಥ ಎಂ ಪ್ರಕಾಶ್ ಮೂರ್ತಿ ಅವರು ಮಾತನಾಡಿ, ಕನ್ನಡ ಭವನದ ನಿರ್ಮಾಣವನ್ನು ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರ ಕನ್ನಡ ಸಾಹಿತ್ಯ ಪರಿಷತ್ತು ಮಾಡಿದೆ. ಅವರ ಸ್ವಂತ ದುಡ್ಡಿನಲ್ಲಿ, ದೇಣಿಗೆಯ ಹಣದಲ್ಲಿ ಸುಸಜ್ಜಿತವಾಗಿರತಕ್ಕಂತಹ ಕನ್ನಡದ ಭವನವನ್ನು ನಿರ್ಮಾಣ ಮಾಡಿರತಕ್ಕಂಥವ್ರ ಜೊತೆಗೆ ಸಾಹಿತ್ಯ ಪರಿಷತ್ತಿನ ಚಟುವಟಿಕೆ, ಕನ್ನಡದ ಚಟುವಟಿಕೆ, ಡಾಕ್ಟರ್ ಸಿ ಆರ್ ಚಂದ್ರಶೇಖರ್ ಅವರ ಏನು ಮನೋವೈದ್ಯರು ವೈದ್ಯಕೀಯ ಸಾಹಿತ್ಯದ ಕೊಡುಗೆಯನ್ನು ಕುರಿತಂತೆ ಪ್ರಕಾಶ್ ಮೂರ್ತಿಯವರು ವಿವರಿಸಿದರು. ಸಮಾಜದ ಅಭಿವೃದ್ಧಿಯನ್ನು, ಸಮಾಜದ ಸ್ವಾಸ್ಥ್ಯವನ್ನು ಕಾಪಾಡಿಕೊಳ್ಳುವಂತಹ ನಿಟ್ಟಿನಲ್ಲಿ ತನ್ನ ಕೆಲಸವನ್ನು ಮಾಡ್ತಾ ಬರಬೇಕಾಗ್ತದೆ. ಸತ್ಯದರ್ಶನವನ್ನು ಮಾಡಬೇಕಾಗ್ತದೆ ಸಾಹಿತ್ಯ. ಆ ಸಾಹಿತ್ಯದ ಜವಾಬ್ದಾರಿಯನ್ನು ತಿಳಿಸುವುದರ ಜೊತೆ ಜೊತೆಗೆ ಸಾಹಿತ್ಯದೊಳಗಿನ ವೈಚಾರಿಕ ಸಾಹಿತ್ಯ, ವೈಜ್ಞಾನಿಕ ಸಾಹಿತ್ಯ, ವೈದ್ಯ ಸಾಹಿತ್ಯ ಇವೆಲ್ಲವುಗಳ ಬಗ್ಗೆ ಕೂಲಂಕುಷವಾಗಿ ಕಡಿಮೆಯ ಅವಧಿಯಲ್ಲಿಯೇ ಪುಸ್ತಕಗಳನ್ನು ಕೊಂಡು ಓದುವಂತಹ ಸಂಸ್ಕೃತಿಯನ್ನು ಬೆಳೆಸ್ಕೊಳ್ಳುವುದರ ಜೊತೆಗೆ ಯಾವ ಪುಸ್ತಕಗಳನ್ನು ಕೊಂಡಬೇಕಾಗುತ್ತದೆ, ನಾವು ಯಾವ ಪುಸ್ತಕಗಳನ್ನ ನಮ್ಮ ಮನೆಯಲ್ಲಿ ಮುಂದಿನ ನಮ್ಮ ತಲೆಮಾರಿಗೆ ನಾವು ಯಾವ ಪುಸ್ತಕಗಳನ್ನ ಇಟ್ಟು ಅವರಿಗೆ ಜ್ಞಾನಾರ್ಜನೆಗಾಗಿ ಪೂರಕವಾದಂತಹ ಒಂದು ವಾತಾವರಣವನ್ನ ಸೃಷ್ಟಿ ಮಾಡಬೇಕಾಗ್ತದೆ ಅಂತಕ್ಕಂಥದ್ದನ್ನ ತಮ್ಮ ಮಾತುಗಳಲ್ಲಿ ಸಂದೇಶವನ್ನ ಕೊಟ್ಟಿದ್ದಾರೆ. ಸಿ ಆರ್ ಚಂದ್ರಶೇಖರ್ ಅವರನ್ನ ಸಮ್ಮೇಳನಾಧ್ಯಕ್ಷರಾಗಿ ಆಯ್ಕೆ ಮಾಡುವ ಆಲೋಚನೆಯಲ್ಲಿದ್ದೇವೆ ಅಂತ ಹೇಳಿ ಸನ್ಮಾನ್ಯ ರೇಣುಕಾ ಹೆಗಡೆ ಅವರು ಮತ್ತು ನಮ್ಮೆಲ್ಲ ಕಾರ್ಯಕಾರಿ ಸಮಿತಿಯವರು ತಿಳಿಸಿದಾಗ ನಾನು ಬಹಳ ಸಂತೋಷದಿಂದ ಅವರಿಗೆ ಅಭಿನಂದನೆಯನ್ನ ಸಲ್ಲಿಸಿದೆ. ಸಾಹಿತಿ ಅಂದ ಕೂಡಲೇ ಕವಿತೆ, ಕಾದಂಬರಿ, ಕಥೆ, ನಾಟಕ, ಪ್ರಬಂಧ, ವಿಮರ್ಶೆಗಳಷ್ಟೇ ಅಲ್ಲ, ಅಲ್ಲಿ ನಗರ ಜಿಲ್ಲೆ ವ್ಯಾಪ್ತಿಯಲ್ಲಿ ಬರತಕ್ಕಂತ 28 ವಿಧಾನಸಭಾ ಕ್ಷೇತ್ರಗಳ ಪೈಕಿ ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಇವತ್ತು ಈ ಭಾಗದ 2 ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರದ ಕನ್ನಡ ಸಾಹಿತ್ಯ ಪರಿಷತ್ತಿನ ಘಟಕದ ಅಧ್ಯಕ್ಷರಾದಂಥ ರೇಣುಕಾ ಹೆಗಡೆಯವರು ಮತ್ತು ಎಲ್ಲ ತಂಡದವರು ಭಾಳ ವಿಜೃಂಭಣೆಯಿಂದ ಅರ್ಥಪೂರ್ಣವಾಗಿ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಹಮ್ಮಿಕೊಂಡಿದ್ದಾರೆ. ಬೆಂಗಳೂರು ನಗರ ಜಿಲ್ಲೆ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ 28 ವಿಧಾನಸಭಾ ಕ್ಷೇತ್ರಗಳಲ್ಲೂ ಇವತ್ತು ವಲಸಿಗರ ಸಂಖ್ಯೆ ಭಾಳ ತುಂಬಿ ತುಳುಕ್ತಾ ಇದೆ. ವಲಸಿಗರಿಗೆ ನಾವು ಕನ್ನಡವನ್ನು ಕಲಿಸಬೇಕಾಗಿರ್ತಕ್ಕಂಥ ಮತ್ತು ಕನ್ನಡದ ಸಂಸ್ಕೃತಿಗೆ ಮತ್ತು ಕನ್ನಡದ ಜಾಯಮಾನಕ್ಕೆ ಒಗ್ಗಿಕೊಳ್ಳಬೇಕಾದಂಥ ಒಂದು ಅನಿವಾರ್ಯತೆಯನ್ನು ಉಂಟು ಮಾಡಬೇಕಾಗಿರ್ತಕ್ಕಂಥ ಒಂದು ಜವಾಬ್ದಾರಿ ಎಲ್ಲ ಕನ್ನಡಿಗರ ಮೇಲೆ ಇರೋದರಿಂದ ಇಂತಹ ಸಮ್ಮೇಳನ ಭಾಳ ಅತ್ಯಂತ ಅಗತ್ಯ ಅಂತ ನಾನಾದರೂ ಭಾವಿಸ್ತೇನೆ. ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರದ ಕನ್ನಡ ಸಾಹಿತ್ಯ ಪರಿಷತ್ತಿನ ಘಟಕ ಇವತ್ತು ಏನು ಇಲ್ಲಿ ನಾವು ನಿಂತಿದ್ದೀವಿ, ಇದು ಸ್ವಂತ ಕಟ್ಟಡ, ಕನ್ನಡ ಭವನ. ತಮ್ಮ ಸ್ವಂತ ಹಣದ ಪರಿಶ್ರಮದ ಹಣವನ್ನು ಹಾಕಿ ದಾನಿಗಳಿಂದ ದೇಣಿಗೆಯನ್ನು ಪಡೆದು ಸುಸಜ್ಜಿತವಾದಂತಹ ಒಂದು ಗ್ರಂಥಾಲಯವನ್ನು ಸ್ಥಾಪನೆ ಮಾಡಿ ಕಂಪ್ಯೂಟರ್ ಅನ್ನು ಕೂಡ ಅಳವಡಿಸಿಕೊಂಡಿರತಕ್ಕಂಥ ಈ ಗ್ರಂಥಾಲಯವನ್ನು ಇಲ್ಲಿ ಮಾಡಿರೋದು ಭಾಳ ಕನ್ನಡಿಗರಿಗೆ ಪ್ರಯೋಜನಕಾರಿಯಾದದ್ದು. ಇವತ್ತು ಸಮ್ಮೇಳನಾಧ್ಯಕ್ಷರನ್ನಾಗಿ ಡಾಕ್ಟರ್ ಸಿ ಆರ್ ಚಂದ್ರಶೇಖರ್ ಅವರನ್ನ, ಪ್ರಸಿದ್ಧ ಮನೋವೈದ್ಯರು, ಹಾಗೆಯೇ ವೈದ್ಯಕೀಯ ಸಾಹಿತಿಗಳು ಕೂಡ, ವೈದ್ಯಕೀಯ ಸಾಹಿತ್ಯದ ಪುಸ್ತಕಗಳು ಸುಮಾರು 300 ಪುಸ್ತಕಗಳನ್ನು ನಾಡಿಗೆ ಲೋಕಾರ್ಪಣೆ ಮಾಡಿದ್ದಾರೆ. ಸಾಹಿತ್ಯ ಅಂದ ಕೂಡಲೇ ಕವಿತೆ, ಕಥೆ, ಕಾದಂಬರಿ, ವಿಮರ್ಶೆ, ವಿಡಂಬನೆ, ನಾಟಕ ಈ ಸ್ವರೂಪಗಳಲ್ಲಿ ಈ ಪ್ರಕಾರಗಳಲ್ಲಿ ನಾವು ಹೆಚ್ಚು ನೋಡಿದ್ದೇವೆ. ಆದರೆ ವೈದ್ಯಕೀಯ ಸಾಹಿತ್ಯದ ಅಗತ್ಯ ಏನು ಅನ್ನೋದನ್ನು ನಾವು ಈ ಸಮ್ಮೇಳನದ ಮೂಲಕ ಡಾಕ್ಟರ್ ಸಿ ಆರ್ ಚಂದ್ರಶೇಖರ್ ಅವರನ್ನು ಸಮ್ಮೇಳನದ ಅಧ್ಯಕ್ಷರನ್ನಾಗಿ ಮಾಡಿ ಅವರು ಇವತ್ತು ಅವರ ಸಮ್ಮೇಳನದ ಅಧ್ಯಕ್ಷರ ಭಾಷಣದಲ್ಲಿ ಅವರ ಕೃತಿಗಳ ಜೊತೆ ಜೊತೆಗೆ ವೈದ್ಯಕೀಯ ಸಾಹಿತ್ಯಕ್ಕೆ ಈ ನಾಡಿನ ಇತರೆ ವೈದ್ಯರು ಏನೆಲ್ಲ ಕೊಡುಗೆಗಳನ್ನು ಕೊಟ್ಟಿದ್ದಾರೆ ಅಂತ ಹೇಳಿ ಪುಸ್ತಕಗಳನ್ನು ಪ್ರದರ್ಶನ ಮಾಡುವುದರ ಮೂಲಕ ಆ ಎಲ್ಲ ಪುಸ್ತಕಗಳು ಕನ್ನಡಿಗರ ಮನೆ ಮನಗಳಲ್ಲಿ ಇರಬೇಕು ಅನ್ನೋದನ್ನು ಒಂದು ದೊಡ್ಡ ಸಂದೇಶವನ್ನು ಕೊಟ್ಟಿದ್ದಾರೆ. ಆ ಮೂಲಕ ಕನ್ನಡದ ಜನರ ಮಾನಸಿಕ ಸ್ವಾಸ್ಥ್ಯ, ದೈಹಿಕ ಸ್ವಾಸ್ಥ್ಯ ಎರಡೂ ಕೂಡ ಸಂವರ್ಧನೆ ಆಗುವ ರೀತಿಯ ಒಳಗಡೆ ಇವತ್ತಿನ ಈ ಸಮ್ಮೇಳನ ಒಂದು ದೊಡ್ಡ ಸಂದೇಶವನ್ನು ಒತ್ತು ತಂದಿದೆ ಅಂತ ನಾನಾದರೂ ಭಾವಿಸ್ಕೊಳ್ತೇನೆ. ಈ ರೀತಿಯ ಸಮ್ಮೇಳನಗಳು ನಿರಂತರವಾಗಿ ನಡೆಯೋದ್ರ ಮೂಲಕ
ಬೆಂಗಳೂರಿನಲ್ಲಿ ಕನ್ನಡದ ವಾತಾವರಣ ಅನುರಣಗೊಳ್ಳಬೇಕಾಗಿದೆ. ಆ ನಿಟ್ಟಿನಲ್ಲಿ ಬ್ಯಾಟರಾಯನ್ಪುರ ವಿಧಾನಸಭಾ ಕ್ಷೇತ್ರದ ಕನ್ನಡ ಸಾಹಿತ್ಯ ಪರಿಷತ್ತಿನ ಘಟಕದ ಅಧ್ಯಕ್ಷರಾದಂಥ ರೇಣುಕಾ ಹೆಗಡೆಯವರು, ಪುಟ್ಟಸ್ವಾಮಿಯವರು, ಬಚ್ಚೇಗೌಡರು, ದೇವರಾಜ್ ಅವರು ಎಲ್ಲರೂ ಕೂಡ ಸಾಂಘಿಕವಾಗಿ ಪರಿಶ್ರಮ ಪಟ್ಟು ಈ ಒಂದು ಸಮ್ಮೇಳನವನ್ನು ಯಶಸ್ವಿಯಾಗಿ ಆಯೋಜಿಸಿದ್ದಾರೆ. ಬೆಂಗಳೂರು ನಗರ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಒಂದು ಘಟಕ ಇಷ್ಟು ಸಕ್ರಿಯವಾಗಿ ಸಮ್ಮೇಳನವನ್ನು ಆಯೋಜಿಸಿರತಕ್ಕಂಥದ್ದು, ಕನ್ನಡದ ಕಾರ್ಯಕ್ರಮಗಳನ್ನು ರೂಪಿಸ್ತಾ ಬಂದಿರತಕ್ಕಂಥದ್ದು ನಮ್ಮೆಲ್ಲರ ಹೆಮ್ಮೆ ಅಂತ ನಾನು ಈ ಮೂಲಕ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರದ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ರೇಣುಕಾ ಹೆಗಡೆಯವರು ಮಾತನಾಡಿ, ಕನ್ನಡ ಭವನದ ನಿರ್ಮಾಣ, ಡಿಜಿಟಲ್ ಗ್ರಂಥಾಲಯದ ನಿರ್ಮಾಣ ಕುರಿತಂತೆ ಆದಂತಹ ಒಂದಷ್ಟು ಸಹಕಾರ ಅಥವಾ ಅವರ ಶ್ರಮದ ಕುರಿತಂತೆ ವಿವರವನ್ನು ಕೊಟ್ಟು ಎರಡನೇ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಖ್ಯಾತ ಮನೋವೈದ್ಯ ಡಾಕ್ಟರ್ ಸಿ ಆರ್ ಚಂದ್ರಶೇಖರ್ ಅವರನ್ನು ಅಧ್ಯಕ್ಷನಾಗಿ ನೇಮಿಸಿಕೊಂಡಾಗ ಎಲ್ಲರೂ ಕೂಡ ಹರ್ಷವನ್ನು ವ್ಯಕ್ತಪಡಿಸಿ ಒಂದು ಉಪಯುಕ್ತವಾಗಿರ್ತಕ್ಕಂತಹ ಗುರುತರವಾಗಿರ್ತಕ್ಕಂಥ ಒಬ್ಬ ವ್ಯಕ್ತಿಯನ್ನು, ಒಬ್ಬ ಶಕ್ತಿಯನ್ನು ಡಾಕ್ಟರ್ ಸಿ ಆರ್ ಚಂದ್ರಶೇಖರ್ ಅವರನ್ನು ನೀವು ಅಧ್ಯಕ್ಷನಾಗಿ ನೇಮಕ ಮಾಡಿರ್ತಕ್ಕಂಥ ಸಂತಸ ತಂದಿದೆ ಅಂಥೇಳಿ ಪ್ರತಿ ಒಂದು ಕನ್ನಡ ಅಭಿಮಾನಿಗಳು ಹೇಳಿದರು ಅಂಥೇಳಿ ರೇಣುಕಾ ಹೆಗಡೆಯವರು ವಿವರವನ್ನು ಕೊಟ್ಟರು. ಆದರೆ ಕನ್ನಡ ಕಟ್ಟುವ ಕೆಲಸದಲ್ಲಿ ಬಹಳಷ್ಟು ಕಷ್ಟಗಳನ್ನು ನಾವು ಅನುಭವಿಸಿದ್ವಿ. ಬರೀ ಆರ್ಥಿಕ ತೊಂದರೆ ಮಾತ್ರ ಅಲ್ಲ, ಬೇರೆ ಬೇರೆ ವಿಷಯಗಳು ಕೂಡ ಇಲ್ಲಿ ನಮಗೆ ತೊಂದರೆಗಳನ್ನು ಕೊಟ್ಟವು. ಆದರೂ ಕೂಡ ಧೃತಿಗೆಡದೆ ನಮ್ಮ ಶಾಸಕರು ನಮ್ಮ ಬೆನ್ನೆಲುಬಾಗಿ ನಿಂತು ಎಲ್ಲ ಥರದ ಸಮಸ್ಯೆಗಳನ್ನು ನಮ್ಮ ಅಂದಿನ ಮಹಾನಗರ ಪಾಲಿಕೆ ಸದಸ್ಯರಾಗಿದ್ದಂಥ ಮಂಜುನಾಥ್ ಬಾಬುರವರಂತೂ ನಮ್ಮ ಈ ಕನ್ನಡ ಭವನದ ವಿಷಯದಲ್ಲಿ ನಮಗೆ ಬೆನ್ನೆಲುಬಾಗಿ ಪ್ರತಿ ಕ್ಷಣದಲ್ಲೂ ಪ್ರತಿದಿನ ನಮ್ಮ ಕೃಷ್ಣಬೈರೇಗೌಡರ ಮಾರ್ಗದರ್ಶನದಲ್ಲಿ ಅವರು ನಮಗೆ ಸಹಕಾರವನ್ನು ಮಾಡ್ತಾ ಬಂದಿದ್ದಾರೆ. ನಾನು ಅವರಿಗೆ ನನ್ನ ವೈಯಕ್ತಿಕವಾದಂತಹ ಅಭಿನಂದನೆಗಳನ್ನು ನಾನು ಸಲ್ಲಿಸ್ತೇನೆ ಸರ್. ಭಾಗದಲ್ಲಿ ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರ ಕನ್ನಡ ಸಾಹಿತ್ಯ ಪರಿಷತ್ತು ತನ್ನ ಎರಡನೇ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಇವತ್ತು ಆಯೋಜನೆ ಮಾಡಿ ಇಷ್ಟು ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದೆ. ಇದರ ರೂವಾರಿಗಳಾದಂಥ ನನ್ನ ಸ್ನೇಹಿತರೆಲ್ಲರಿಗೂ ನಾನು ಪ್ರಥಮವಾಗಿ ಅವರಿಗೆ ವಂದನೆಗಳನ್ನು ಸಲ್ಲಿಸ್ತೇನೆ. ಈ ಕನ್ನಡ ಸಾಹಿತ್ಯ ಪರಿಷತ್ತು ಸುಮಾರು 2013ರಲ್ಲಿ ನಾನು ಈ ಘಟಕದ ಅಧ್ಯಕ್ಷನಾಗಿ ಕನ್ನಡದ ಸೇವಕನಾಗಿ ನಾನು ಇಲ್ಲಿಗೆ ನೇಮಕಗೊಂಡೆ. ಅಲ್ಲಿಂದ ಈಚೆಗೆ ಆ ಸೇವೆಯೇ ಕನ್ನಡದ ಸೇವೆಯನ್ನು ನಾನು ನಿರಂತರವಾಗಿ ನನ್ನ ಸ್ನೇಹಕೂಟದ ಜೊತೆಗೆ ಸೇರಿ ನಿರಂತರವಾಗಿ ಮಾಡ್ತಾ ಬಂದಿದ್ದೇನೆ. ಈ ಮೊದಲೇ ನಾವು ಪ್ರಥಮ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು 2015ರಲ್ಲಿ ಮಾಡಿದ್ವಿ. ಮತ್ತು ಕನ್ನಡದ ಹಲವಾರು ಕಾರ್ಯಕ್ರಮಗಳನ್ನು ನಾವು ಈ ಭಾಗದಲ್ಲಿ ಹಮ್ಮಿಕೊಂಡಿದ್ದೇವೆ. ಕನ್ನಡೇತರಿಗೆ ಕನ್ನಡ ಕಲಿಸೋದಾಗ್ಬೋದು, ಶಾಲೆಗಳಿಗೆ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತನ್ನು ತೆಗೆದುಕೊಂಡು ಹೋಗಿರೋದಾಗಿರ್ಬೋದು, ಕಣ್ಣಿನ ಪರೀಕ್ಷೆಗಳಾಗಿರ್ಬೋದು, ಹಲವಾರು ಆರೋಗ್ಯ ಸಮಸ್ಯೆಗಳಿಗೆ ನಾವು ಹಲವಾರು ಡಾಕ್ಟರ್ಗಳನ್ನು ಕರೆದು ಇಲ್ಲಿ ಅದರ ಚಿಕಿತ್ಸೆಯನ್ನು ಮಾಡ್ತಕ್ಕಂಥ ಕೆಲಸವನ್ನು ನಾವು ಮಾಡಿದ್ದೇವೆ. ಕೊನೆಯದಾಗಿ ನಾವು ಈ ಕನ್ನಡ ಭವನವನ್ನು ಬಹು ನಮ್ಮೆಲ್ಲರ ಭಾಗದ ಜನಗಳ ಆಶೋತ್ತರಗಳ ಆಶಯಂತೆ ಒಂದು ಕನ್ನಡ ಭವನವನ್ನು ಕಟ್ಟಬೇಕು ಹಾಗೆ ಅಂತೇಳಿ ನಾವೆಲ್ಲ ತೀರ್ಮಾನವನ್ನು ಕೈಗೊಂಡು ಆ ಕನ್ನಡ ಭವನ ಇವತ್ತು ಸುಸಜ್ಜಿತವಾದ ಕನ್ನಡ ಭವನ ಈ ಭಾಗದಲ್ಲಿ ನಿರ್ಮಾಣ ಆಗಿದೆ. ಅದಕ್ಕೆ ಬಂದಂಥ ಎಲ್ಲ ಎಡರು ತೊಡರುಗಳನ್ನು ಕೂಡ ನಮ್ಮ ಶಾಸಕರು ಮತ್ತು ನಮ್ಮ ಹಿಂದಿನ ನಗರಸಭಾ ಸದಸ್ಯರು ಆಗಿದ್ದಂಥ ಮಂಜುನಾಥ್ ಬಾಬುವರಾಗ್ಬೋದು, ನಮ್ಮ ಶಾಸಕರಾದಂಥ ಶ್ರೀ ಕೃಷ್ಣಬೈರೇಗೌಡರವರು ಆಗ್ಬೋದು, ಅವರೆಲ್ಲರೂ ನಿರಂತರವಾಗಿ ನಮಗೆ ಬೆನ್ನೆಲುಬಾಗಿ ನಿಂತು ಆ ಭವನವನ್ನು ನಿರ್ಮಾಣ ಮಾಡಲಿಕ್ಕೆ ಎಲ್ಲ ಥರದ ಸಹಕಾರವನ್ನು ಕೊಟ್ಟು ಇವತ್ತು ಅದು ಭವ್ಯ ಭವನವಾಗಿ ಈ ಭಾಗದಲ್ಲಿ ನಿರ್ಮಾಣಗೊಂಡಿದೆ. ಆ ಭವನದಲ್ಲಿ ಇವತ್ತು ನಾವು ಗ್ರಂಥಾಲಯದ ಅಧಿಕಾರಿಗಳೊಡನೆ ನಾವು ಮಾತನಾಡಿ ಆ ಗ್ರಂಥಾಲಯವನ್ನು ಸರ್ಕಾರವೇ ನಡೆಸುವಂತೆ ನಾವು ಅವನ್ನು ಮನವಿ ಮಾಡಿಕೊಂಡಾಗ ಅವರು ಸುಸಜ್ಜಿತವಾದ ಒಂದು ಗ್ರಂಥಾಲಯವನ್ನು ನಮ್ಮ ಭಾಗದಲ್ಲಿ ಮಾಡಿಕೊಟ್ಟಿದ್ದಾರೆ. ಅದೂ ಅಲ್ಲದೆ ಅದರ ಮೊದಲನೇ ಅಂತಸ್ತಿನಲ್ಲಿ ಡಿಜಿಟಲ್ ಲೈಬ್ರರಿ, ಡಿಜಿಟಲ್ ಗ್ರಂಥಾಲಯ ಕೂಡ ಈ ಭಾಗದಲ್ಲಿ ಇರತಕ್ಕಂಥದ್ದು ನಮಗೆಲ್ಲರಿಗೂ ಒಂದು ಹೆಮ್ಮೆಯ ವಿಷಯ. ಮತ್ತು ಎರಡನೇ ಮಾಡಿನಲ್ಲಿ ಒಂದು ಸಭಾಂಗಣವನ್ನು ಇಟ್ಕೊಂಡಿದ್ದೇವೆ. ಆ ಸಭಾಂಗಣದಲ್ಲಿ ನಾವು ನಿರಂತರವಾಗಿ ಕನ್ನಡ ಕಾರ್ಯಕ್ರಮಗಳನ್ನು ನೀವು ಇನ್ನು ಮುಂದೆ ಹಮ್ಮಿಕೊಳ್ಬೇಕು. ನಮ್ಮದೇ ಆದಂಥ ಒಂದು ಜಾಗ ಇರೋದರಿಂದ ಇನ್ನು ಕನ್ನಡ ಕಾರ್ಯಕ್ರಮಗಳನ್ನು ಮಾಡಲಿಕ್ಕೆ ನಾವು ಬೇರೆಯವರನ್ನೇ ಕೈಚಾಚಿ ಅವ್ರಿಗೆ ಜಾಗವನ್ನು ಕೇಳ್ತಕ್ಕಂಥ ಒಂದು ಸಮಸ್ಯೆ ಏನಿತ್ತು ನಮಗೆ, ಅದು ಇವತ್ತಿಂದ ಅದು ನಮಗೆ ನಮ್ಮದೇ ಆದಂಥ ಒಂದು ಭವನ ಇರೋದರಿಂದ ನಾವು ಹೆಚ್ಚೆಚ್ಚು ಕನ್ನಡ ಕಾರ್ಯಗಳನ್ನು ಹಮ್ಮಿಕೊಳ್ಳಿಕ್ಕೆ ಸಾಧ್ಯ ಆಗಿದೆ. ಮತ್ತು ಈ ಎರಡನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಇವತ್ತು ನಾವು ಕನ್ನಡ ಸಾಹಿತ್ಯ ಸಮ್ಮೇಳನ ನಾವು ಈ ಭಾಗದಲ್ಲಿ ಮಾಡಬೇಕು ಅಂತ ತೀರ್ಮಾನ ಮಾಡಿದಾಗ ನಮ್ಮೆಲ್ಲ ಸ್ನೇಹಿತರ ಒಂದೇ ಒಂದು ಒಕ್ಕೊರಲಿನ ಮನುಷ್ಯ ಅಂದರೆ ಅವರು ಡಾಕ್ಟರ್ ಸಿ ಆರ್ ಚಂದ್ರಶೇಖರ್ ಅವರು. ಮತ್ತು ಅಷ್ಟೇ ಅಲ್ಲ, ನಾವು ಆಹ್ವಾನ ಪತ್ರಿಕೆಗಳನ್ನು ತೆಗೆದುಕೊಂಡು ಹೋದಾಗ ಯಾರೇ ಒಬ್ಬ ವ್ಯಕ್ತಿಗೆ ಆಹ್ವಾನ ಪತ್ರಿಕೆಯನ್ನು ಕೊಟ್ಟಾಗ
ಆಹ್ವಾನ ಪತ್ರಿಕೆ ನೋಡಿದ ತಕ್ಷಣ ನಮಗೆ ಒಂದು ಇನ್ಸ್ಪಿರೇಷನ್ ಆಗಿ ಹೇಳಿದರು. ಅವರು ತುಂಬ ಅತ್ಯುತ್ತಮವಾದಂಥ ಒಬ್ಬ ಸಮರ್ಥರಾಗಿರ್ತಕ್ಕಂಥ ಒಬ್ಬರನ್ನು ನಾವು ಸಮ್ಮೇಳನ ಅಧ್ಯಕ್ಷರನ್ನಾಗಿ ಮಾಡಿದಿರಿ, ಅದಕ್ಕೆ ನಿಮಗೆ ಕೃತಜ್ಞತೆಗಳು ಅಂತ ಹೇಳ್ತಕ್ಕಂಥ ವಿಷಯವನ್ನು ನಮಗೆ ಹೇಳಿದರು. ಮತ್ತು ಇನ್ನೊಂದು ವಿಷಯ, ಡಾಕ್ಟರ್ ಸಿ ಆರ್ ಚಂದ್ರಶೇಖರ್ ಅವರು ನನ್ನ ಹುಟ್ಟೂರಾದ ಚನ್ನಪಟ್ಟಣದವರೇ ಅಂತಕ್ಕಂಥ ವಿಷಯ ನನಗೆ ಅವರ ಅವ್ರನ್ನ ನಾವು ನೋಡಲಿಕ್ಕೆ ಹೋದ ಟೈಮ್ನಲ್ಲಿ ನಮಗೆ ಗೊತ್ತಾಯಿತು. ನನಗೆ ಇನ್ನೊಂದು ಅತ್ಯಂತ ಆನಂದಕರವಾದಂಥ ವಿಷಯ ಕೂಡ ಅದು ನನಗೆ ಆ ಕ್ಷಣದಲ್ಲಿ ಆದಂಥ ವಿಷಯ. ಮತ್ತು ಇಲ್ಲಿ ಭಾಳ ವಿಜೃಂಭಣೆಯಿಂದ ಇವತ್ತು ನಾವು ಎರಡನೇ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಮಾಡ್ತಾ ಇದ್ದೇವೆ. ಅದಕ್ಕೆ ಕಾರಣೀಕರ್ತರಾಗಿರ್ತಕ್ಕಂಥ ನಮ್ಮ ಶಾಸಕರಾಗಿರ್ಬೋದು, ನಗರಸಭಾ ಸದಸ್ಯರಾಗಿರ್ಬೋದು, ಮತ್ತು ನಮ್ಮೆಲ್ಲ ಸ್ನೇಹಿತರು ಯಥೇಚ್ಛವಾಗಿ ಅವರ ಒಂದು ಒಡನಾಟ, ಅವರ ಮತ್ತು ಪ್ರೀತಿ ವಿಶ್ವಾಸ, ಮತ್ತು ಅವ್ರು ನಮ್ಮೇಲಿಟ್ಟಿರ್ತಕ್ಕಂಥ ಒಂದು ಗೌರವ, ಇವೆಲ್ಲದರ ದ್ಯೋತಕವಾಗಿ ಇವತ್ತು ಇಷ್ಟು ವಿಜೃಂಭಣೆಯಿಂದ ಈ ಒಂದು ಕಾರ್ಯಕ್ರಮ ಜರುಗಲಿಕ್ಕೆ ಕಾರಣ ಆಗಿದೆ. ಆದ್ದರಿಂದ ನಾನು ಈ ಮೂಲಕ ಕೂಡ ನನ್ನೆಲ್ಲ ಸ್ನೇಹ ಬಳಗಕ್ಕೆ, ನಾನು ಎಲ್ಲೇ ಹೋದರೂ ನನ್ನ ಸ್ನೇಹ ಬಳಗವನ್ನು ನಾನು ಬಿಟ್ಕೊಡೋದಿಲ್ಲ. ಯಾಕೆಂದರೆ ಅವರು ನನಗೆ ಅಷ್ಟು ಬೆನ್ನೆಲುಬಾಗಿ ನಿಂತಿರೋದ್ರಿಂದ ಅವರೆಲ್ಲರಿಗೂ ನಾನು ಈ ಮೂಲಕ ಕೂಡ ಒಂದು ಕೃತಜ್ಞತೆಯನ್ನು ಅವರಿಗೆ ನಾನು ಸಲ್ಲಿಸ್ತೇನೆ. ಮತ್ತು ಇನ್ನು ಮುಂದೆ ನಾವು ಈ ಘಟಕದಿಂದ ಕನ್ನಡೇತರಿಗೆ ನಾವು ಕನ್ನಡವನ್ನು ಕಲಿಸ್ತಕ್ಕಂಥ ಒಂದು ಕೆಲಸವನ್ನು ಕೈಗೊಳ್ಳಬೇಕು ಹಾಗೆ ಅಂತೇಳಿ ನಾವು ಈ ಒಂದು ಸಮ್ಮೇಳನದ ಧ್ಯೇಯ ಅದು ಅದನ್ನು ನಾವು ತೀರ್ಮಾನ ಮಾಡಿದ್ದೇವೆ. ನಮ್ಮದೇ ಆದಂಥ ಭವನ ಇರೋದ್ರಿಂದ ಆ ಒಂದು ಕೆಲಸವನ್ನು ನಾವು ಶೀಘ್ರದಲ್ಲೇ ನಾವು ಈಗ ಪ್ರಾರಂಭ ಮಾಡಲಿದ್ದೇವೆ. ಥ್ಯಾಂಕ್ ಯು. ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಕುವೆಂಪುರವರ ಕುರಿತಂತೆ ಗೋಷ್ಠಿ, ಮಹಿಳಾ ಗೋಷ್ಠಿ ಸೇರಿದಂತೆ ಹಲವು ಕಾರ್ಯಕ್ರಮಗಳು ನಡೆದವು. ಕನ್ನಡ ಪರವಾಗಿರತಕ್ಕಂಥ ಸಂಘಟನೆಯವರು, ಕನ್ನಡಿಗರು ಸೇರಿದಂತೆ ಸಹಸ್ರಾರು ಸಂಖ್ಯೆಯೊಳಗೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಅತ್ಯಂತ ಯಶಸ್ವಿಗೊಳಿಸಿದರು. ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರ ಕನ್ನಡ ಸಾಹಿತ್ಯ ಪರಿಷತ್ತಿನ ವಿವಿಧ ಪದಾಧಿಕಾರಿಗಳ ಶ್ರಮದಿಂದ ಸಾಹಿತ್ಯ ಸಮ್ಮೇಳನ ಅತ್ಯಂತ ಯಶಸ್ವಿಯಾಗಿ ನೆರವೇರಿತು.